ಹೆಂಗೋ ಮಾಡೋದನ್ನ ತುಂಬಾ ನಾನಾ ಡಿಸ್ಕನೆಕ್ಟ್ ಮಾಡಿ ಒಂದು ಆಫ್ ಮಾಡಿ ಇವ್ನು ಎಲ್ಲದಕ್ಕೂ ಬ್ರೋ ಸ್ಟಿಲ್ ಹೌ ಮಚ್ ಕಿಲೋಮೀಟರ್ಸ್ 1 ಕಿಲೋಮೀಟರ್ 1 hour ಓ ಓಕೆ 1 hour ಕಿಲೋಮೀಟರ್ 1 hour means 1.5 ಓಕೆ actually we don't know Malayali we are from Telangana ఓ అవునా మీకు వచ్చా 0.5 కిలోమీటర్ కానీ వెళ్ళేటప్పుడు చాలా పైకి ఉంది కదా కొంచెం టైం పడుతుంది ఇబ్బంది బాగుందా బాగుంది ಇದು ಪ್ರೀತಿಯ ಚಿತ್ರಪಟ ಇದೊಂದಿಯೇ ನಮ್ಮ ಚಟ ಅದೇನೋ ಕೇವ್ಸ್ ಟೆಂಪಲ್ ಅಂದಿದ್ರು ಕೇವ್ಸ್ ಮಕ್ಕಂತು ಕೇಸ್ ಅಲ್ಲೇ ಇದಾಗೈತೆ ಇನ್ನೊಂದು ಯಾವ್ದು ಅಂತಿದ್ರು ಟೆಂಪಲ್ ಆಗತ್ತೆ ಟೆಂಪಲ್ ಹೋಗಿ ಇನ್ನೊಂದು ಯಾವ್ದು ಫಾಲ್ಸ್ ಅಲ್ಲಿ ಹೋಗೋದೆ ಬಿಡು ಫಾಲ್ಸ್ ನೀವು ಹೋಗಿ ನಾವು ಕೇಳೋದಿಲ್ಲ ಸರಿ ಸ್ಕೂಟಿ ತಿಂಗ್ ಇಕ್ಲಾಕದೆ ಎಲ್ಲ ಸುತ್ತಾಡ್ಕೊಂಡು ಹೋಗಿ ಆಲ್ಮೋಸ್ಟ್ 75% ಕಂಪ್ಲೀಟ್ ಆಯಿತು ಟ್ರಕ್ಕು. ಅರ್ಧ ಬನ್ನಿ ಹೌ ಇಸ್ ದ ಜೋಶ್? ಹಾಯ್ ಸರ್. ಇವರು ಪಾಪ ಅಂತೂ ತುಂಬ ಸುಸ್ತಾಯಿದ್ದಾರೆ, ಲಾಸ್ಟಿಗೆ ಇದ್ದಾರೆ. ಮೀಡಿಯಂ ಸರ್. ನನ್ನ ನೋಡ್ಕೊಂಬಿಡಿ, ನಮಗೇನು ಸುಸ್ತಾಗಿಲ್ಲ. ನಾವು ಪಾಪ ಹುಡುಗಿಯರು ಬರ್ತಾರೆ ಅಂತ ಮೆಲ್ಲಕ್ಕೆ ಹೋಗ್ತಾ ಇದ್ದೀವಿ. ಥ್ಯಾಂಕ್ ಯು ಫಾರ್ ಯುವರ್ ಕನ್ಸರ್ನ್. ಫೋಟೋ ಇಂಪಾರ್ಟೆಂಟ್ ಅಲ್ಲ. ಸ್ಲೋಕಿ ಮಾಡಕ್ಕೆ ಬಿದ್ದಿದೆಯಾ ಅಲ್ಲಿ? ಚೆನ್ನಾಗಿ ಬರ್ತೈತಾ ಸ್ನೇಹಿತರೆ, ಫೈನಲಿ ವ್ಯೂ ಪಾಯಿಂಟಿಗೆ ಬಂದ್ವಿ. ಪ್ಲೇಸ್ ಹೆಸರೇನು? ಪೈತಮಲ ವ್ಯೂ ಪಾಯಿಂಟಿಗೆ ಬಂದಿದ್ವಿ. ಪೈತಮಲೆ ಅರೌಂಡ್ ಒಂದು 5 ಕಿಲೋಮೀಟರ್ಸ್ ಟ್ರೆಕ್ಕಿಂಗ್ ಮಾಡ್ಕೊಂಡ್ ಬಂದಿದ್ದೀವಿ. ಎಲ್ಲರೂ ಫುಲ್ಲು ಸುಸ್ತಾಗಿ 5 ಬಾಟಲ್ ನೀರು ಖಾಲಿ ಮಾಡಿದ್ದಾರೆ. ಸೊ ವ್ಯೂ ಪಾಯಿಂಟ್ ತೋರಿಸ್ತೀನಿ ನೋಡಿ, ನೋಡ್ಕೊಂಬಿಡಿ. ನೋಡ್ಕೊಂಬಿಡಿ ವ್ಯೂ ಪಾಯಿಂಟ್ ಹೆಂಗಿದೆ ಅಂತ. ನೆಕ್ಸ್ಟ್ ಲೆವೆಲ್ ಅಲ್ವಾ ನೋಡಿ. ಇಲ್ಲಿ ನಮ್ಮ ಹುಲಿ ಫೋಟೋ ತೆಗಿಸ್ಕೊಂಡ್ ಒಂಥರ ಕಷ್ಟಪಡ್ತಾ ಇದ್ರೆ, ಪಾಪ ಇಲ್ಲೊಬ್ರು ಫೋಟೋ ತೆಗಿತಾ ಕಷ್ಟಪಡ್ತಾ ಇದ್ದಾರೆ. ಸೊ ಒಂದು ನಿಮಗೆ ನಮ್ಮ ಕಡೆಯಿಂದ ಹ್ಯಾಟ್ಸ್ ಆಫ್. ಆದಷ್ಟು ಬೇಗ ಕಳಿಸ್ತೀನಿ. ಥ್ಯಾಂಕ್ ಯು ಸೋ ಮಚ್. ಅಲ್ಲಿ ಪಾಪ ಅಬ್ಬೆಪಾರಿಯಾಗಿ ಕುಂತಿರುವ ನಮ್ಮ ಪ್ರಿಯಾಂಕ ಅವರು ಏನು ಮಾಡೋಂಗಿಲ್ಲ. ಈ ಥರ ಟ್ರಿಪ್ ಅಂದಾಗ ಒಂದೊಂದು ಮಾತು ಬರುತ್ತೆ ಹೋಗುತ್ತೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಬಿ ಹ್ಯಾಪಿ, ನೋ ಬಿ ಪಿ. ನಮ್ಮ ಟ್ರೆಕ್ಕಿಂಗಲ್ಲಿ ತುಂಬ ಕಷ್ಟಪಟ್ಟರೆ ಹುಡುಗಿ ಅಂದರೆ ಇದು ಒಂದೇ ಪಾಪ ಲಾಸ್ಟಿಗಿತ್ತು. ಅಯ್ಯಪ್ಪ, ಮುಖ ಕಣ್ಣೇ ಬಿಡೋಕ್ಕಾಗ್ತಿಲ್ಲ ಸ್ನೇಹಿತರೆ, ಹಂಗಿದೆ ಬಿಸಿಲು ಮಾತ್ರ. ನೋಡಿ ಈ ಟ್ರೆಕ್ಕಿಂಗಲ್ಲಿ ಏನೇನು ಮಾಡ್ಬೋದು ಎಲ್ಲ ಮಾಡಿಬಿಟ್ಟಿದ್ದೀವಿ ಆಲ್ರೆಡಿ. ಹೆಂಗಿದೆ ನಮ್ಮ ಫ್ರೆಂಡ್ಸ್ ಎಲ್ಲ ನೋಡಿ, ಇಲ್ಲೆಲ್ಲ ಫೋಟೋಶೂಟ್ ಮಾಡ್ತಾಯಿದ್ದಾರೆ. ಫುಲ್ ಹತ್ರ ಹೋಗಲ್ಲ, ನನಗೂ ಭಯ ಆಗ್ತಾಯಿದೆ, ಬಿಸಿಲು ಬೇರೆ ಜಾಸ್ತಿ ಇದೆ, ಯಾಕೆ ಬೇಕು. ಟಾಪ್ ಒಂದೆಲ್ಲ ವಿಕ್ಟರಿ ಸಿಂಬಲ್ ಮಾಡ್ರಿ ಲಾಸ್ಟ್ ಫೈನಲ್. ನೋಡ ನೋಡ ಎಷ್ಟು ಚಂದ ಅಲ್ಲ ಪೈತಮಲ್ಲ, ನೋಡಿ ಎಷ್ಟು ಚಂದ.